दुर्गा सिंह कवि विरचित पंचतंत्र कृतियिंद वृक्ष साक्षी पाठ नाटक लोकार्पण कार्यक्रम निम्म सिरि कन्नड नुडि बळगद वतियिंद ಭಾಷಾ ಶಿಕ್ಷಕ ಬಂಧುಗಳೇ, ರಾಜ್ಯ ಸಿರಿ ಕನ್ನಡ ನುಡಿ ಬಳಗ ಹೈಕ್ ವೇದಿಕೆ, ಟೆಲಿಗ್ರಾಮ್ ವೇದಿಕೆ ಹಾಗೂ ವಾಟ್ಸಾಪ್ ವೇದಿಕೆ ಗುಂಪಿನ ಎಲ್ಲ ಸಮಸ್ತ ಸದಸ್ಯರಿಗೆ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಮತ್ತೊಮ್ಮೆ ನಮಸ್ಕರಿಸುತ್ತಾ ಶುಭ ಕೋರುತ್ತೇನೆ. ರಾಜ್ಯ ಸಿರಿ ಕನ್ನಡ ನುಡಿ ಬಳಗದ ವತಿಯಿಂದ ಈ ಹಿಂದೆ ಎರಡು ನಾಟಕಗಳು ಬಿಡುಗಡೆ ಹೊಂದಿದ್ದು, ಇಂದು ದುರ್ಗಸಿಂಹ ಕವಿ ರಚನೆಯ ಮೂರನೆಯ ಪಠ್ಯಾಧಾರಿತ ನಾಟಕ ವೃಕ್ಷ ಸಾಕ್ಷಿ ಲೋಕಾರ್ಪಣೆಗೊಳ್ಳುತ್ತಿರುವುದು ಬಹಳ ಸಂತೋಷವಾದಂತಹ ವಿಚಾರ. ಇನ್ನೊಂದು ಸಂತೋಷವಾದಂತಹ ವಿಚಾರವೇನೆಂದರೆ, ಈ ಪಠ್ಯವನ್ನು ನಾಟಕ ರೂಪಕ್ಕೆ ತಂದು ಭಾಗವಹಿಸುತ್ತಿರುವಂತಹ ಎಲ್ಲರೂ ಕೂಡ ರಾಜ್ಯ ಮಟ್ಟದ ಹಿರಿಯ ಸಂಪನ್ಮೂಲ ವ್ಯಕ್ತಿಗಳ ತಂಡ. ಈ ನಾಟಕದ ರಂಗದ ಪಠ್ಯದ ಸೂತ್ರಧಾರಿಗಳು ತುಮಕೂರು ಜಿಲ್ಲೆಯ ಶ್ರೀ ಎಚ್ ಆರ್ ಮುರಳೀಧರ ಅವರು, ಈ ನಾಟಕಕ್ಕೆ ಸಂಗೀತ ಸಂಕಲನ ಮತ್ತು ನಿರ್ದೇಶನ ಮಾಡಿರುವವರು ನಮ್ಮೆಲ್ಲರ ಹಿರಿಯರು, ಚಿರಪರಿಚಿತರು, ಗಮಕಿಗಳಾದ ಶ್ರೀ ನಾರಾಯಣ ಭಾಗವತ್ ಅವರು. ಈ ನಾಟಕಕ್ಕೆ ಸಂಗೀತ ಸಂಯೋಜನೆ ಶಿರಸಿ ಜಿಲ್ಲೆಯ ಶ್ರೀ ವಿಶ್ವನಾಥ ಹಿರೇಮಠ ಅವರು, ವಿಡಿಯೋ ಸಂಕಲನ ಮಾಡಿದವರು ಗದಗ ಜಿಲ್ಲೆಯ ಶ್ರೀ ಮಲ್ಲಿಕಾರ್ಜುನ ಕುಂಬಾರ ಅವರು. ಈ ನಾಟಕದಲ್ಲಿ ಮುಖ್ಯ ಪಾತ್ರಧಾರಿಗಳಾಗಿ ಸೂತ್ರಧಾರರಾಗಿ ಶ್ರೀ ಮಲ್ಲಿಕಾರ್ಜುನ ಕುಂಬಾರ, ಪ್ರೇರಣಾ ಮನಸ್ಸು ಪಾತ್ರವನ್ನು ಶ್ರೀ ಜಿ ಆರ್ ತಾಂಡೇಲ ಕಾರವಾರ ಜಿಲ್ಲೆಯವರು, ಧರ್ಮಬುದ್ಧಿಯ ಪಾತ್ರದಲ್ಲಿ ಶ್ರೀ ಎಚ್ ಆರ್ ಮುರಳೀಧರ, ದುಷ್ಟಬುದ್ಧಿಯ ಪಾತ್ರದಲ್ಲಿ ಶ್ರೀ ನಾರಾಯಣ ಭಾಗವತ್ ಅವರು, ಪ್ರೇಮಮತಿ ಪಾತ್ರದಲ್ಲಿ ಕೋಲಾರ ಜಿಲ್ಲೆಯ ಶ್ರೀ ವಿರೂಪಾಕ್ಷಪ್ಪ ಚಲವಾದಿ, ಹಾಗೆ ಧರ್ಮಾಧಿಕರಣದ ಮೊದಲನೇ ಪಾತ್ರದಲ್ಲಿ ಬೆಂಗಳೂರು ದಕ್ಷಿಣ ವಲಯ ಶ್ರೀ ಚಿಕ್ಕದೇವೇಗೌಡ, ಧರ್ಮಾಧಿಕರಣರು ಎರಡರಲ್ಲಿ ಶಿರಸಿಯ ಶ್ರೀ ಕಾಳಿದಾಸ ಬಡಿಗೇರ, ಧರ್ಮಾಧಿಕರಣ ಮೂರರಲ್ಲಿ ಹಾವೇರಿ ಜಿಲ್ಲೆಯ ಶ್ರೀ ಸಂತೋಷ್ ಕುಮಾರ್ ಅಸಾದಿ ಇವರು ಮುಖ್ಯ ಪಾತ್ರಧಾರಿಗಳಾಗಿ ಕಾಣಿಸಿಕೊಳ್ಳಲಾಗಿದ್ದಾರೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀಮತಿ ಪೂರ್ಣಿಮಾ ಮುಕುಂದಿ, ಕನ್ನಡ ಭಾಷೆಯ ವಿಷಯ ಪರಿವೀಕ್ಷಕರು ಧಾರವಾಡ ಜಿಲ್ಲೆ ಇವರು ನೆರವೇರಿಸಿಕೊಡಲಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಜಿಯಾವುಲ್ಲಾ ಕೆ ಎಂ, ಕನ್ನಡ ಭಾಷೆಯ ವಿಷಯ ಪರಿವೀಕ್ಷಕರು ಬೆಂಗಳೂರು ದಕ್ಷಿಣ ಜಿಲ್ಲೆ ಇವರು ವಹಿಸಿಕೊಂಡಿದ್ದಾರೆ. ಶ್ರೀ ಗಿರೀಶ್, ಕನ್ನಡ ಭಾಷಾ ವಿಷಯ ಪರಿವೀಕ್ಷಕರು ತುಮಕೂರು ಜಿಲ್ಲೆ ಇವರು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಈ ಬಳಗದ ಬಗ್ಗೆ ಹೇಳಬೇಕೆಂದರೆ, ರಾಜ್ಯ ಮಟ್ಟದಲ್ಲಿ ಸಿರಿ ಕನ್ನಡ ನುಡಿ ಬಳಗ ಬಹಳ ಪರಿಶ್ರಮದಿಂದ ವಿನೂತನವಾದ ವಿಶಿಷ್ಟ ಹಾಗೂ
ಕ್ರಿಯಾಶೀಲವಾಗಿ ನಾಡಿನ ಶಿಕ್ಷಕ ಸಮುದಾಯಕ್ಕೆ ಹಾಗೂ ವಿದ್ಯಾರ್ಥಿಗಳಿಗೆ ಪಠ್ಯಾಧಾರಿತ ಕಾರ್ಯಕ್ರಮಗಳನ್ನು ನೀಡುತ್ತಾ ಬಂದಿದೆ. ಈ ಬಳಗದಲ್ಲಿರುವ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳು ವಿಭಿನ್ನವಾದ ವಿಶೇಷವಾದ ಒಂದಿಲ್ಲೊಂದು ಕಾರ್ಯಕ್ರಮಗಳನ್ನು ನೀಡುತ್ತಾ ಬಂದಿದ್ದಾರೆ. ಈ ಬಳಗದಲ್ಲಿರುವ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳು ವಿಭಿನ್ನವಾದ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಈ ಕಾರ್ಯಕ್ರಮದ ಘನ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರತಕ್ಕಂತಹ ನನ್ನ ಸಹೋದರ ಸಮಾನ ಶ್ರೀ ಜಿಯಾವುಲ್ಲಾರವರೇ, ಅದೇ ರೀತಿಯಾಗಿ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನ ಅಲಂಕರಿಸಿರುವಂತಹ ಮತ್ತೋರ್ವ ಸಹೋದರ ಶ್ರೀ ಗಿರೀಶ್ ಸರ್ ಅವರೇ, ಶ್ರೀ ಸಂಪತ್ ಕುಮಾರ್ ಸರ್ ಅವರೇ, ವಿಶೇಷವಾಗಿ ನನ್ನ ಆತ್ಮೀಯ ಸಿರಿ ಕನ್ನಡ ಬಳಗದ ಅಭಿಮಾನಿ ಸಹೋದರ ಸಹೋದರಿಯರೇ, ಡಿಜಿಟಲ್ ನಾಟಕ ಪ್ರಸ್ತುತಿಯ ಈ ಕಾರ್ಯಕ್ರಮ ಅತ್ಯಂತ ವಿಶಿಷ್ಟ ರೂಪವನ್ನ ಪಡೆದುಕೊಂಡಿರತಕ್ಕಂತಹ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರತಕ್ಕಂತಹ ನನ್ನ ಎಲ್ಲ ಬಳಗದ ಸದಸ್ಯರಿಗೆ ಮೊದಲು ನಾನು ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಕೋವಿಡ್-19 ಇಂದಾಗಿ ತುಂಬಾ ಸುಸ್ತಾಗ್ಬಿಟ್ಟಿವಿ ನಾವೆಲ್ಲ. ಇಂಥ ಸಮಯದಲ್ಲೂ ಕೂಡ ನಮ್ಮ ಕನ್ನಡ ಬಳಗ ಸುಮ್ಮನೆ ಕೂತಿಲ್ಲ, ಒಂದಲ್ಲ ಒಂದು ಸೃಜನಾತ್ಮಕ ಚಟುವಟಿಕೆಗಳನ್ನ ಮಾಡ್ತಾ ಬರ್ತಾ ಇದೆ. ಅದನ್ನು ನಾವು ಪ್ರತಿನಿತ್ಯ ನಮ್ಮ ವಾಟ್ಸಪ್ ಗ್ರೂಪ್ ಅಲ್ಲಿ ಡಿಜಿಟಲ್ ವೇದಿಕೆಯಲ್ಲಿ ನಾವು ನೋಡ್ತಾ ಇದ್ದೇವೆ, ಅನುಭವಿಸ್ತಾ ಇದ್ದೇವೆ. ಆ ಚಟುವಟಿಕೆಯ ಲಾಭವನ್ನ ಪ್ರತಿಯೊಬ್ಬರು ಪಡ್ಕೊಳ್ತಾ ಇದ್ದೇವೆ. ರಸಪ್ರಶ್ನೆ ಕಾರ್ಯಕ್ರಮ ತಗೊಳ್ಳಿ, ನಾಟಕವನ್ನ ಪ್ರದರ್ಶನ ಮಾಡ್ತಿರ್ತಕ್ಕಂಥದ್ದು ಇದನ್ನ ತಗೊಳ್ಳಿ, ಕಾವ್ಯ ವಾಚನವನ್ನ ಮಾಡ್ತಾ ಇದ್ದಾರೆ ಅದ್ಭುತವಾಗಿ, ಅದನ್ನು ನೋಡ್ತಾ ಇದ್ದೇವೆ. ಜೊತೆಗೆ ಒಳ್ಳೆ ಸಂಪನ್ಮೂಲ ಸಾಹಿತ್ಯವನ್ನ ಕಳಿಸ್ತಿರ್ತಾರೆ ನಮ್ಮ ಬಂಧುಗಳು. ನಿಜಕ್ಕೂ ಹೇಳ್ಬೇಕಂದ್ರೆ ಈ ಒಂದು ಗುಂಪು ಇದೆ ಅಲ್ಲ, ಅತ್ಯದ್ಭುತವಾಗಿರ್ತಕ್ಕಂತಹ ಸಂಪನ್ಮೂಲ ಭರಿತವಾಗಿರ್ತಕ್ಕಂತಹ ಗುಂಪು ಎನ್ನುವಲ್ಲಿ ಎರಡು ಮಾತಿಲ್ಲ. ಈಗ ಒಂದು ಸ್ವಲ್ಪ ಸಾಹಿತ್ಯ ಲೋಕಕ್ಕೆ ತಿರುಗಿ ಹೇಳಬೇಕು ಅಂದ್ರೆ, ಕಥೆ ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಅಚ್ಚುಮೆಚ್ಚು, ಮುದುಕರಿರ್ಲಿ, ಮಕ್ಕಳಿರ್ಲಿ, ವಯಸ್ಕರಿರ್ಲಿ, ಯುವಕರಿರ್ಲಿ, ಪ್ರತಿಯೊಬ್ಬರಿಗೂ ಕಥೆ ಅಂದ್ರೆ ತುಂಬಾ ಇಷ್ಟ. ಯಾಕೆ? ಒಂದೇ ಕಾರಣ ಅಂದ್ರೆ ಆ ಕಥೆ ಯಾವಾಗ್ಲೂ ನಮ್ಮ ವಾಸ್ತವ ಬದುಕಿಗೆ ಹತ್ತಿರ ಆಗಿರ್ತದೆ, ಅಲ್ಲಿ ಯಾವುದೇ ವೈಭವೀಕರಣ ಇರುವುದಿಲ್ಲ. ಕಥೆ ನಮಗೆ ಜೀವನದ ಮೌಲ್ಯಗಳನ್ನ ಅತ್ಯಂತ ಹೃದಯ ಸ್ಪರ್ಶಿಯಾಗಿ ಮುಟ್ಟಿಸ್ತದೆ, ಉಪದೇಶ ಮಾಡುತ್ತದೆ. ಹೀಗಾಗಿ ಕಥೆ ಇಷ್ಟ. ಕಥೆ ಅಂದ ತಕ್ಷಣ ನಮಗ್ ನೆನಪಾಗುವವನು, ಮೊಟ್ಟ ಮೊದಲಿಗೆ ನೆನಪಾಗುವವನು ದುರ್ಗಸಿಂಹ. ಹೌದು, ಎಂಥ ಕೊಡುಗೆ ಕೊಟ್ಟಿದ್ರೆ ಅವನು ವಸುಭಾಗ ಭಟ್ಟನ ಮೂಲ ಸಂಸ್ಕೃತ ಪಂಚತಂತ್ರವನ್ನ ಕನ್ನಡೀಕರಿಸಿ, ಕನ್ನಡಕ್ಕೆ ಇಳಿಸಿ, ಕನ್ನಡ ವಾಂಗ್ಮಯ ಪ್ರಪಂಚಕ್ಕೆ ಅದ್ಭುತವಾದ ಅನರ್ಘ್ಯ ರತ್ನವೊಂದನ್ನು ನಮಗೆ ಕೊಟ್ಟಾನೆ. ಪ್ರಸ್ತುತ ನಮ್ಮ ಸಿರಿಗನ್ನಡ ಬಳಗದ ಹೆಮ್ಮೆಯ ಸದಸ್ಯರು ಈ ಕಥಾನಕವನ್ನ ಅದರಿಂದ ಆಯ್ದುಕೊಂಡಿರ್ತಕ್ಕಂತಹ ನಮ್ಮ 10ನೇ ತರಗತಿಯ ಪಠ್ಯಕ್ಕೆ ಇರುವಂತಹ ವೃಕ್ಷ ಸಾಕ್ಷಿ ಅನ್ನುವಂತಹ ಅತ್ಯಮೂಲ್ಯವಾದಂತಹ ಕಥೆಯನ್ನ ನಾಟಕ ರೂಪಕ್ಕೆ ಇಳಿಸಿ ಡಿಜಿಟಲ್ ವೇದಿಕೆಯಲ್ಲಿ ವಿನೂತನವಾದಂತಹ ನಾಟ್ಯ ಪ್ರಯೋಗವನ್ನ ಮಾಡ್ತಾ ಇದರಲ್ಲ, ಅದು ತುಂಬಾ ಹೆಮ್ಮೆಯ ವಿಷಯ. ಅಂತಹ ಕಾರ್ಯಕ್ರಮಕ್ಕೆ ನಾನು ಇವತ್ತು ಉದ್ಘಾಟಕಳಾಗಿ ಭಾಗವಹಿಸ್ತಾ ಇದ್ದೇನೆ ಅನ್ನುವುದೇ ಒಂದು ಹೆಮ್ಮೆಯ ಸಂಗತಿ ನನಗಿದೆ. ಬಂಧುಗಳೇ, ಈಗಾಗಲೇ ಇದರ ಪ್ರೋಮೋ ಅನ್ನ 26ನೇ ತಾರೀಕು ಇದೇ ತಿಂಗಳು ನಾನು ನೋಡಿದೆ ಗ್ರೂಪ್ ಅಲ್ಲಿ. ನನಗೇನಿಸ್ತು ಅಂದ್ರೆ ಡಿಜಿಟಲ್ ವೇದಿಕೆ ನೈಜ ವೇದಿಕೆಯೋ ಅನ್ನುವ ರೀತಿಯಲ್ಲಿ ಭಾಸ ಆಯ್ತು. ಹೌದು,
ಎಂತಹ ಆಕರ್ಷಣೆ ಅದರಲ್ಲಿ, ಎಂತಹ ಧ್ವನಿಯ ಏರಿಳಿತ, ಎಂತಹ ಹಾವಭಾವ ನಮ್ಮ ಸಹೋದರ ಸಹೋದರಿಯರದು ನೋಡ್ತಾ ಇದ್ದೇನೆ ನಾನು ಕೂಡ. ಕೇಳಿದೆ ಅದನ್ನ, ತುಂಬಾ ಸೃಜನಶೀಲರಾಗಿ ಆ ಒಂದು ನಟನೆಯನ್ನ, ಆ ಧ್ವನಿಯ ಏರಿಳಿತವನ್ನ ಅವ್ರು ಮಾಡಿ ಒಂದ್ ಸ್ವಲ್ಪ ಝಲಕ್ ಅಂತ ಹೇಳ್ತೀವಿ ನಾವು, ಅದನ್ನ ಬಿಟ್ಟಿದ್ದಾರೆ. ಬಹಳ ನಾನು ಪ್ರಭಾವಿತಳಾದೆ ಅದನ್ನು ಕೇಳಿ. ಕೋವಿಡ್ 19 ಅದರಿಂದ ಲಾಕ್ಡೌನ್ ಆಗಿರ್ತಕ್ಕಂತಹ ಈ ಸನ್ನಿವೇಶದಲ್ಲೂ ಕೂಡ ನಮ್ಮ ಈ ಕನ್ನಡ ಬಂಧುಗಳು ಇಂತಹ ವಿಶಿಷ್ಟ ವಿಶಿಷ್ಟವಾದಂತಹ ಪ್ರಯೋಗಗಳನ್ನ ಮಾಡ್ತಾ ಲಾಕ್ಡೌನ್ ಅನ್ನುವಂತಹ ಆ ನೀರಸ ವಾತಾವರಣವನ್ನ ಸುಳ್ಳು ಮಾಡಿದ್ದಾರೆ. ಅಷ್ಟೇ ಅಲ್ಲ, ನನ್ನ ಎಲ್ಲ ಬಂಧುಗಳಿಗೆ ನಾನು ಹೇಳುವಂತಹ ಒಂದು ಕಿವಿ ಮಾತು ಅಂದ್ರೆ, ಈ ಗ್ರೂಪ್ ಅಲ್ಲಿ ಏನೆಲ್ಲ ವಿಡಿಯೋಗಳಿರ್ಬಹುದು, ಆಡಿಯೋಗಳಿರ್ಬಹುದು, ಅಥವಾ ಸಾಹಿತ್ಯ ರೂಪದಲ್ಲಿ ಬರುವಂತಹ ಸಂಪನ್ಮೂಲಗಳನ್ನ ಎಲ್ಲರೂ ಕೂಡ ಸಂಗ್ರಹಿಸಿಟ್ಕೊಂಡು ಒಂದು ತಮ್ಮಲ್ಲಿ ಒಂದು ಹಾರ್ಡ್ ಡಿಸ್ಕ್ ಇಲ್ಲ ಅಂದ್ರೆ ಹಾರ್ಡ್ ಡಿಸ್ಕ್ ಅನ್ನ ಖರೀದಿ ಮಾಡಿ ಅದರಲ್ಲಿ ಎಲ್ಲವನ್ನು ಸಂಗ್ರಹಿಸಿ ಇಟ್ಕೊಂಡ್ರೆ ನಾಳೆ ಶಾಲೆ ಪ್ರಾರಂಭವಾದ ನಂತರ ನಿಮ್ಮ ನಿಮ್ಮ ಶಾಲೆಗಳಲ್ಲಿ ಬೋಧನೆಯ ಸಮಯದಲ್ಲಿ ಅಥವಾ ಬೋಧನೆಯ ಮುಕ್ತಾಯದ ನಂತರ ಆಯಾ ಪಾಠಕ್ಕೆ ಸಂಬಂಧಿಸತಕ್ಕಂತಹ ಆಡಿಯೋಗಳನ್ನ ವಿಡಿಯೋಗಳನ್ನ ನಿಮ್ಮ ಮಕ್ಕಳಿಗೆ ತೋರಿಸಿದರೆ, ಅದೇ ರೀತಿಯಾಗಿ ಈ ನಾಟಕ ಪ್ರಯೋಗ ಏನ್ ಮಾಡ್ತಾ ಇದ್ದಾರೆ ಅವುಗಳನ್ನು ಕೂಡ ತಾವು ತಮ್ಮ ವಿದ್ಯಾರ್ಥಿಗಳಿಗೆ ತೋರಿಸಿದ್ದೆ, ಆದರೆ ಈ ನಮ್ಮ ಬಂಧುಗಳು ಮಾಡಿರತಕ್ಕಂತಹ ಈ ಪ್ರಯೋಗಕ್ಕೆ ಅಥವಾ ಅವರ ಪರಿಶ್ರಮಕ್ಕೆ ನಿಜವಾದ ಅರ್ಥ ಬರ್ತದೆ ಅನ್ನುವಂಥದ್ದು ನನ್ನ ಆಶಯ. ಇಂತಹ ಒಂದು ಅದ್ಭುತವಾದಂತಹ ಕಾರ್ಯಕ್ರಮಕ್ಕೆ ನನ್ನನ್ನ ನೆನಪಿಸಿಕೊಂಡು ತಮ್ಮ ಹತ್ತಿರಕ್ಕೆ ಮತ್ತಷ್ಟು ಹತ್ತಿರಕ್ಕೆ ನನ್ನನ್ನು ಕರೆತಂದು ಉದ್ಘಾಟನೆಯ ಒಂದು ಕೆಲಸಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ನನ್ನ ಎಲ್ಲ ಕನ್ನಡ ಮನಸ್ಸುಗಳಿಗೆ ಶರಣು ಶರಣಾರ್ಥಿಗಳು. ಎಲ್ಲರಿಗೂ ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು. ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇದೀಗ ಸಿರಿಗನ್ನಡ ನುಡಿ ಬಳಗದ ವತಿಯಿಂದ ವೃಕ್ಷ ಸಾಕ್ಷಿ ಎನ್ನುವಂತಹ ಗದ್ಯವನ್ನು ನಾಟಕದಲ್ಲಿ ಪ್ರಸ್ತುತಪಡಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ನಡೆಸಿಕೊಟ್ಟಂತಹ ಸಹೋದರಿ ಶ್ರೀಮತಿ ಪೂರ್ಣಿಮಾ ಮೇಡಮ್ರೆ, ಪ್ರಾಸ್ತಾವಿಕ ನುಡಿಗಳನ್ನು ನುಡಿದಿರತಕ್ಕಂಥ ಶ್ರೀಯುತ ಸಂಪತ್ ಕುಮಾರ್ ಅವರೇ, ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಶ್ರೀಯುತ ಗಿರೀಶ್ ಅವರೇ, ಮೊದಲಿಗೆ ನಾನು ಈ ಸಿರಿಗನ್ನಡ ನುಡಿ ಬಳಗದ ಎಲ್ಲ ಸದಸ್ಯರಿಗೂ ಆತ್ಮೀಯವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಸಿರಿಗನ್ನಡ ನುಡಿ ಬಳಗ ಏನಿದೆ ಇದರಲ್ಲಿ ನಾನು ಹೆಚ್ಚು ಸಕ್ರಿಯವಾಗಿ ಭಾಗವಹಿಸಿದ್ದಾದರೂ ಕೂಡ ಇದರ ಕಾರ್ಯಚಟುವಟಿಕೆಗಳನ್ನು ತುಂಬ ದೂರದಿಂದಲೇ ನೋಡ್ತಾ ಬರ್ತಾ ಇದ್ದೆ. ನನಗೆ ನಾನು ಈ ಸಿರಿಗನ್ನಡ ನುಡಿ ಬಳಗದ ಕಾರ್ಯಗಳನ್ನು ಗ್ರಹಿಸಿದ ರೀತಿ ಏನು ಅಂತಂದರೆ, ನನಗೆ ಇಷ್ಟ ಆಗಿದ್ದು ಮತ್ತು ಅಚ್ಚರಿ ಆದಂಥದ್ದು ಏನು ಅಂದರೆ, ಸಿರಿಗನ್ನಡ ನುಡಿ ಬಳಗ ತಂತ್ರಜ್ಞಾನವನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಬಳಸ್ಕೊಂಡಂಥ ರೀತಿ ಏನಿದೆ, ಅದರಲ್ಲಿ ಈ ವಾಟ್ಸಪ್ ಗ್ರೂಪ್ ಇರಬಹುದು ಅಥವಾ ಈ ಸಿರಿಗನ್ನಡ ಯೂಟ್ಯೂಬ್ ಚಾನಲ್ ಇರಬಹುದು ಅಥವಾ ಈ ಸಿರಿಗನ್ನಡ ವೆಬ್ಸೈಟ್ ಇರ್ಬೋದು, ಇವತ್ತು ಕನ್ನಡ ಭಾಷೆಗೆ ಸಂಬಂಧಪಟ್ಟಂತಹ ಸಂಪನ್ಮೂಲಗಳು ಏನಾದರೂ ಎಲ್ಲಿದೆ ಅಂತ ಹೇಳಿ ನಾವು ಏನಾದರೂ ಹುಡುಕ್ಬೇಕು ಅಂತಂದರೆ ಮೊದಲಿಗೆ ಕಾಣಿಸ್ಕೊಳ್ತಕ್ಕಂಥ ಹೆಸರೇನು ಅಂತಂದರೆ ಅದು ಸಿರಿಗನ್ನಡ ನುಡಿ ಬಳಗ. ಇದಕ್ಕೆ ಅತಿ ಮುಖ್ಯವಾಗಿ ನಾನು ಕೆಲವು ನನ್ನ ಆತ್ಮೀಯ ಸ್ನೇಹಿತರು ಕೂಡ ಆಗ್ಬೋದು, ಅದರಲ್ಲೂ ಕೂಡ ಚಂದಪ್ಪ ಅವರು, ರಾಘವೇಂದ್ರ ಅವರು, ಮತ್ತು ಈರಪ್ಪ ಅವರು, ರವೀಶ್ ಕುಮಾರ್ ಅವರು, ಲಕ್ಷ್ಮಣಿಯವರು, ಬಸವರಾಜರವರು, ಇವರೆಲ್ಲರೂ ಕೂಡ ಈ ಒಂದು ತಂಡದಲ್ಲಿ ಅಂದರೆ ನಾನು ನೋಡ್ತಾ ಇರ್ತೇನೆ, ಅದು ರಸಪ್ರಶ್ನೆ ಕಾರ್ಯಕ್ರಮ ಇರ್ಬೋದು ಅಥವಾ ಬೇರೆ ಬೇರೆ ರೀತಿಯ ನಾಟಕಗಳನ್ನು ಹೇಳ್ತಕ್ಕಂಥದ್ದು ಇರ್ಬೋದು ಅಥವಾ
ಕವನಗಳನ್ನು ವಾಚನ ಮಾಡ್ತಕ್ಕಂಥದ್ದು ಇರಬಹುದು, ಅಥವಾ ಪಠ್ಯವನ್ನು ತಂತ್ರಜ್ಞಾನದ ಮೂಲಕ ಬೋಧನೆ ಮಾಡ್ತಕ್ಕಂಥ ಹೊಸ ಹೊಸ ಪ್ರಯತ್ನಗಳಿರ್ಬೋದು. ನಿಜಕ್ಕೂ ಕೂಡ ನಾನು ಅವರಿಗೆ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಿಮ್ಮ ಪ್ರಯತ್ನ ಇದೇ ರೀತಿ ಮುಂದುವರಿಯಲಿ. ಮತ್ತು ಈ ಒಂದು ಏನಿದೆ ಬಳಗ ಏನಿದೆ, ಈ ಬಳಗದ ಏನು ಕನ್ನಡವನ್ನು ಕಟ್ಟುವಂತಹ, ಕನ್ನಡವನ್ನು ಗಟ್ಟಿಗೊಳಿಸ್ತಕ್ಕಂಥ ಅಥವಾ ಕನ್ನಡವನ್ನು ಒಂದು ಭಾಷೆಯಾಗಿ ಬೋಧಿಸ್ತಕ್ಕಂಥ ನಿಟ್ಟಿನಲ್ಲಿ ಮಕ್ಕಳಿಗೆ ಅಗತ್ಯ ಇರತಕ್ಕಂಥ ಎಲ್ಲ ಸಂಪನ್ಮೂಲಗಳನ್ನು ಅಥವಾ ಚಟುವಟಿಕೆಗಳನ್ನು ರೂಪಿಸ್ತಕ್ಕಂಥ ನಿಟ್ಟಿನಲ್ಲಿ ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡಲಿ. ಈ ನಿಟ್ಟಿನಲ್ಲಿ ಈಗ ಅಂದ್ಕೊಂಡಿರ್ತಕ್ಕಂಥ ಉಕ್ತ ಸಾಕ್ಷಿ ಏನು ಗದ್ಯದ ನಾಟಕದ ಒಂದು ರೂಪಾಂತರ ಏನಿದೆ, ನಿಜಕ್ಕೂ ಕೂಡ ಒಂದು ವಿನೂತನವಾದಂಥ ವಿಶಿಷ್ಟವಾದಂಥ ಒಂದು ಪ್ರಯತ್ನ. ಇದೇ ರೀತಿಯಾದಂಥ ಹಲವಾರು ಏನು ಸಾಧ್ಯತೆಗಳನ್ನು ತಾವೆಲ್ಲರೂ ಕಂಡುಕೊಳ್ಳಿ. ತಮ್ಮೆಲ್ಲರೂ ಕೂಡ ಏನು ನಾನು ಈಗಾಗಲೇ ಹಲವಾರು ನಾಟಕಗಳನ್ನು ಅದರಲ್ಲೂ ಕೂಡ ಶಿರ್ಸಿಯ ನಾರಾಯಣ ಭಾಗವತರವರ ಒಂದು ಗಮಕ ಕಲೆಯನ್ನು, ಶಿವಣ್ಣ ಸರ್ವರ ಹಳೆಗನ್ನಡವನ್ನು ವಾಚನ ಮಾಡತಕ್ಕಂಥ ಅಥವಾ ಗಮಕ ಮಾಡತಕ್ಕಂಥ ರೀತಿಯನ್ನು ನೋಡಿ ನಿಜಕ್ಕೂ ಕೂಡ ಮೆಚ್ಚಿಕೊಂಡಿದ್ದೇನೆ. ತಮ್ಮೆಲ್ಲರ ಒಂದು ಈ ಪ್ರಯತ್ನಗಳು ಇಡೀ ನಾಡಿಗೆ ಒಂದು ರೀತಿಯಾದಂಥ ಸಂಪನ್ಮೂಲವನ್ನು ಒದಗಿಸಿಕೊಳ್ಳಿ. ತಮ್ಮ ಪ್ರಯತ್ನಗಳು ಇದೇ ರೀತಿ ವಿಶಿಷ್ಟವಾಗಿ ವಿನೂತನವಾಗಿ ಹೊರಹೊಮ್ಮಲಿ ಅಂತ ಹೇಳಿ ಆಶಿಸ್ತಾ ಇವತ್ತು ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಮಿತ್ರರಿಗೆ ನಾನು ಈ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಎಲ್ರಿಗೂ ನಮಸ್ಕಾರ. ಥ್ಯಾಂಕ್ ಯು.